कर दो। नमस्कार वीक्षक निम्षे स्वागत नानु चैत्र राज वीक्षक ना स्टुडियो बंदी मास्क रिमूवी अदरवाइज टाइमलू मास्क हाकती सरकार गाइडलाइन्स तपदे फॉलो तपदे फॉलो वेल वीक्षक दिन प्रमुख सुद्दी नोड़ता हम हानगल उपचुनाव के बीजेपि भर्जरी सिद्धते नडेसिदे बेंगळूरिन बीजेपि कचेरियल्लि कोर कमिटी सभे नडेदिद्दु अभ्यर्थी आय्के बग्गे नायकरु समालोचने नडेसिद्दारे सिंदगि उस्तुवारी सवदि विजयेंद्रगे नीडुव साध्यते इदे हानगल क्षेत्रक्के लिंगायत नायकर उस्तुवारी साध्यते इदे याकंद्रे हानगल क्षेत्रदल्लि लिंगायत मतगळे निर्णायकवागिदे हीगागि लिंगायत सचिव बिसि पाटील सिसि पाटील उस्तुवारी नीडुव साध्यते इदे अंत हेळलाग्ता इदे उपचुनावणे विचारवागि मातनाडिद सचिव बिसि पाटील हानगल विधानसभा क्षेत्रदल्लि बिजेपि गेलुवु साधिसलिदे इन्नेरडु दिनगळल्लि अभ्यर्थिगळ पट्टि अंतिमवागलिदे सीएं उदासि अवरु माडिद अभिवृद्धि केलसगळु नम्म कै हिडियलिदे एरडु मतक्षेत्रदल्लि बिजेपि अभ्यर्थिगळु गेल्तारे एंदु विश्वासवन्न व्यक्तपडिसिद्दारे बीजेपि क्षेत्र मत ना हानगल क्षेत्र बीजेपी यहा संशय कदम उदासीवर अभिवृद्धि कार्य बेहतर प्रीति ऐन खंडित अब हानगल सिंधगी जेडीएस मुस्लिम अभ्यर्थी स्पर्धे ಇದು ಯಾರ ವಿರುದ್ಧವೂ ಅಲ್ಲ ಎರಡೂ ಕ್ಷೇತ್ರದಲ್ಲಿ ಮುಸ್ಲಿಂ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅನ್ನುವ ದೃಷ್ಟಿಯಿಂದ ಕಣಕ್ಕಿಳಿಸಿದ್ದೇವೆ ಅಂತ ಸಿದ್ದರಾಮಯ್ಯನವರು ಆರೋಪ ಮಾಡಿದ್ರು ಮುಸ್ಲಿಂ ಸಮುದಾಯದ ವಿರುದ್ಧ ಅಪಪ್ರಚಾರ ಮಾಡಿದ್ರು ಅದನ್ನ ಸಂಪೂರ್ಣವಾಗಿ ತೊಳಿಬೇಕೆಂದು ಕಣಕ್ಕಿಳಿಸಿದ್ದೇವೆ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಬಗ್ಗೆ ಇದೇ ಸಿದ್ದರಾಮಯ್ಯ ಟೀಮ್ ಏನು ಅಪಪ್ರಚಾರ ಮಾಡಿದ್ರು ಅದನ್ನ ಸಂಪೂರ್ಣವಾಗಿ ತೊಳಿಬೇಕು ಅನ್ನೋದಕ್ಕೋಸ್ಕರಲೇ मुसलमान समाज के जे डी एस पक्ष संपूर्ण जोतल सदेश को अभ्यर्थी ल्तक श्रम नावेनता मुसलमान समाजव नम जो तेजक विश्वास हानगल सिंधगी जे डी एस मुस्लिम अभ्यर्थी स्पर्धे बगे माजी सीएम एच डी कुमारस्वामी प्रतिक्रियिसिदारे इदु यार विरुद्धवू अल्ल एरडू क्षेत्रदल्लि मुस्लिम अभ्यर्थिगळन्न गेल्लिसबेकु अन्नुव दृष्टियिंद कणक्किळिसिद्देवे सिद्दरामय्यनवरु आरोप माडिद्रु मुस्लिम समुदायद विरुद्ध अपप्रचार माडिद्रु अदन्न संपूर्णवागि तोळिबेकेंदु कणक्किळिसिद्देवे अंत हेळिदारे यार मातादतारे सिद्दरामय्यनवरु जाति गणति बग्गे यार माडिसिद्रु यारु 180 कोटि रूपाय खर्चु माडिद्रु यारु ई समाजद ई राज्यद टाक्स् अन्न वेच्च माडिद्रु ಸದನದಲ್ಲಿ ಮನ್ನೆ ಮಾಡೋ ಜವಾಬ್ದಾರಿ ಈ ದೇಶದ ಟ್ಯಾಕ್ಸ್ ಅನ್ನು ಖರ್ಚು ಮಾಡಿದ್ರಲ್ವಾ ಅವರಿಗೆ ಇರಬೇಕಾಗಿತ್ತಲ್ಲ ಅವರಿಗೆ ಸೈನ್ ಸೇನಾಕ್ಷಪದ ಅಂತ ನಾವು ಹೇಳಿದ್ವಾ ಯಾರು ಮಾತಾಡ್ತಾರೆ ಸಿದ್ದರಾಮಯ್ಯನವರು ಜಾತಿ ಗಣತಿ ಬಗ್ಗೆ ಯಾರು ಮಾಡ್ತಿದ್ರು ಯಾರು 180 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಯಾರು ಈ ಸಮಾಜದ ಈ ರಾಜ್ಯದ ಟ್ಯಾಕ್ಸ್ ಅನ್ನು ವೆಚ್ಚ ಮಾಡಿದ್ರು ಮೈಸೂರು ಭಾಗದಲ್ಲಿ 20ಕ್ಕೂ ಹೆಚ್ಚು ಶಾಸಕರು ನನ್ನ ಸಂಪರ್ಕದಲ್ಲಿ ಇದ್ದಾರೆ ಎಂಬ ಡಿಕೆ ಶಿವಕುಮಾರ್ ಹೇಳಿಕೆಗೆ ಸಚಿವ ಈಶ್ವರಪ್ಪ ಟಾಂಗ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರಿಗೆ ಹೇಗಾದರೂ ಈ ಬಾರಿ ಸಿಎಂ ಆಗಬೇಕು ಅನ್ನೋ ಹುಚ್ಚು ಡಿಕೆ ಶಿವಕುಮಾರ್ ಗೆ ಬಿಜೆಪಿ ಅವರನ್ನ ಹೇಗಾದರೂ ಎಳೆದುಕೊಳ್ಳಬೇಕು ಅನ್ನೋ ಹುಚ್ಚು ಈ ಎರಡೂ ಹುಚ್ಚರನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಇದಕ್ಕೆ ಬೇರೆ ಏನು ಉತ್ತರ ಇಲ್ಲ ಅಂತ ವ್ಯಂಗ್ಯವಾಡಿದರು मुख्यमंत्री स्थान डीके शिवकुमार कांग्रेस बीजेपी एम एल हेंगार हुच्चू हुच्चरना हुच्चास्पत्रे सेर्सबेकु बेरे इन कांग्रेस नायक अधिकार हुच्चुंदरपू केपीसीसी अध्यक्ष डीके शिवकुमार व्यंग्यवाड़ी नानु हुच्चास्पत्र हमलु सिद्धन ईश्वरप बेग बेड रेडीटी अंत टांग विपक्ष नायक सिद्दरामय्य विरुद्ध एच डी कुमारस्वामी गुड़गर 2013 सीएम आगे नमींद ना बीजेपी विरुद्ध दाखले को आ दाखले इटक इवर सीएम इलाद्रे आवु सह कांग्रेस के स्पष्ट बहुमत बंद आ कृतज्ञते अंत वग्दाड़ना
ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕುರಿತು ಸಂಜಯ್ ಪಾಟೀಲ್ ವಿವಾದಿತ ಹೇಳಿಕೆಗೆ ಲಿಂಗಾಯತ ಪಂಚಮಸಾಲಿ ಸಮುದಾಯ ಮುಖಂಡರು ಕಿಡಿಕಾರಿದ್ದಾರೆ. ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಲಿಂಗಾಯತ ಮುಖಂಡರು ಇಡೀ ಮಹಿಳಾ ಸಮುದಾಯಕ್ಕೆ ಸಂಜಯ್ ಪಾಟೀಲ್ ಅವಹೇಳನ ಮಾಡಿದ್ದಾರೆ. ಕೂಡಲೇ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಕ್ಷಮೆಯಾಚಿಸಬೇಕೆಂದು ಆಗ್ರಹಿಸಿದರು. ಇನ್ನು ಚಿಕ್ಕೋಡಿಯಲ್ಲಿ ಮಾತನಾಡಿದ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಸಂಜಯ್ ಪಾಟೀಲ್ ವಿವಾದಾತ್ಮಕ ಹೇಳಿಕೆ ಹೊಸದೇನಲ್ಲ, ಅಧಿಕಾರದಲ್ಲಿ ಇದ್ದಾಗಲೂ ವಿವಾದಾತ್ಮಕ ಹೇಳಿಕೆಯನ್ನ ಕೊಡ್ತಾ ಇದ್ರು, ಈಗಲೂ ಕೊಡ್ತಾ ಇದ್ದಾರೆ. ಜವಾಬ್ದಾರಿ ಸ್ಥಾನದಲ್ಲಿದ್ದು ಈ ರೀತಿ ಹೇಳೋದು ಸರಿಯಲ್ಲ, ಇತಿಮಿತಿಯಲ್ಲಿ ಮಾತನಾಡೋದು ಒಳ್ಳೆಯದು ಅಂತ ಹೇಳಿದರು. ಅವ್ರ ಹೇಳಿಕೆ ಇದೇನು ಹೊಸದಲ್ಲ, ಈ ರೀತಿ ವಿವಾದಾತ್ಮಕ ಹೇಳಿಕೆ ಹೊಸದಲ್ಲ. ಅವರು ಸಂಜಯ್ ಪಾಟೀಲ್ ಅವರು ಅಧಿಕಾರದಾಗಿದ್ದಾಗ ಕೊಟ್ಟಿದ್ರು, ಈಗ ಕೊಡ್ತಾ ಇದಾರೆ. ಇದೇನು ಹೊಸದಲ್ಲ, ಅದನ್ನು ಗಂಭೀರವಾಗಿ ತಗೊಳ್ಳೋದು ಅವಶ್ಯಕತೆ ಇಲ್ಲ. ಆದರೆ ಜವಾಬ್ದಾರಿ ಸ್ಥಾನದಲ್ಲಿದ್ದು ಈ ರೀತಿ ಮಾತಾಡೋದು ಸರಿಯಲ್ಲ. ಅವರು ಮಾಜಿ ಶಾಸಕರು, ಮಹಿಳೆಯರ ಬಗ್ಗೆ ಆ ರೀತಿ ಹೇಳೋದು ಸರಿಯಲ್ಲ ಅಂತ ಹೇಳ್ತೀನಿ. ಅವರು ಜವಾಬ್ದಾರಿ ಇತಿ ಮಿತಿಯಲ್ಲಿ ಮಾತಾಡಿದ್ರೆ ಒಳ್ಳೆಯದು, ಯಾಕಂದರೆ ಅವರು ಕೂಡ ಶಾಸಕರೇ ಕೆಲಸ ಮಾಡಿದ್ದಾರೆ. ಅವರು ಒಂದು ಜಿಲ್ಲಾ ಅಧ್ಯಕ್ಷ ಇದ್ದಾರೆ ಒಂದು ಪಕ್ಷದ್ದು. ಸೊ ಯಾವುದೇ ನಮ್ಮ ಮಾತುಗಳ ಮೇಲೆ ಚಿತ್ರದುರ್ಗ ಜಿಲ್ಲೆಯ ಹಿರೇಗುಂಟೂರಿನಲ್ಲಿ ಕಾಂಗ್ರೆಸ್ ಸಭೆಯ ವೇದಿಕೆ ಮೇಲೆಯೇ ಕಾಂಗ್ರೆಸ್ ನಾಯಕರು ಗಲಾಟೆ ಮಾಡಿಕೊಂಡಿದ್ದಾರೆ. ಮಾಜಿ ಸಚಿವ ಎಚ್ ಆಂಜನೇಯ, ಕಾಂಗ್ರೆಸ್ ಮುಖಂಡ ಭೀಮಸಮುದ್ರ, ಜಿಎಸ್ ಮಂಜುನಾಥ್ ನಡುವೆ ವಾಗ್ವಾದ ನಡೆದಿದೆ. ಕಳೆದ ಸಲ ನನಗೆ ಟಿಕೆಟ್ ತಪ್ಪಿಸಲಾಗಿದೆ ಎಂದು ಮಂಜುನಾಥ್ ಆರೋಪ ಮಾಡಿದ್ದು ಕಾಂಗ್ರೆಸ್ ಅಭ್ಯರ್ಥಿಗಳ ಸೋಲಿಗೆ ಆಂಜನೇಯ ಕಾರಣ ಎಂದು ಕಿಡಿಕಾರಿದ್ದಾರೆ. ಮಾತಿಗೆ ಮಾತು ಬೆಳೆದು ಮುಖಂಡರು ಕೈಕೈ ಮಿಲಾಯಿಸಿಕೊಂಡಿದ್ದಾರೆ. ಮೈಸೂರಿನ ನಿರಂಜನ ಮಠ ಉಳಿವಿಗಾಗಿ ಆಗ್ರಹಿಸಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯಲ್ಲಿ ವೀರಶೈವ ಲಿಂಗಾಯತ ಮಹಾಸಭೆಯ ಕಾರ್ಯಕರ್ತರು ಪಾದಯಾತ್ರೆ ನಡೆಸಿದರು. ಪಟ್ಟಣದ ಪ್ರವಾಸಿ ಮಂದಿರದಿಂದ ಹೊರಟು ಪ್ರಮುಖ ರಸ್ತೆಗಳಲ್ಲಿ ಪಾದಯಾತ್ರೆ ನಡೆಸಿ ಇಲ್ಲಿನ ಕೋಡಹಳ್ಳಿ ಸರ್ಕಲ್ ಬಳಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿದ ಅವರು ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿದರು. ವೀರಶೈವ ಲಿಂಗಾಯತ ಕೆರಳಿಸುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿ ಅವರು ಸ್ವಾಮಿ ವಿವೇಕಾನಂದ ಸ್ಮಾರಕವನ್ನ ಬೇರೆ ಜಾಗದಲ್ಲಿ ಮಾಡಲಿ, ನೂರಾರು ವರ್ಷದ ಇತಿಹಾಸ ಇರುವ ನಿರಂಜನ ಮಠ ಉಳಿಸಲಿ ಎಂದು ಅವರು ಆಗ್ರಹಿಸಿದರು. ಈಜಲು ಹೋಗಿ ಕೆರೆಯಲ್ಲಿ ಮುಳುಗಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಘೋಡವಾಡಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಘೋಡವಾಡಿ ಗ್ರಾಮದ ಇಸ್ಮಾಯಿಲ್ ಖಾದ್ರಿ ದರ್ಗಾದ ಬಳಿಯ ಕೆರೆಗೆ ಹೋಗಿದ್ರು. ಹೈದರಾಬಾದ್ನ ಬೋರಾಬಂಡ ನಿವಾಸಿಗಳು ದರ್ಗಾದ ದರ್ಶನಕ್ಕೆ ಬಂದಿದ್ರು. ಕೆರೆಯಲ್ಲಿ ಈಜಲು ಹೋಗಿ ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ದಾರೆ. ಅಕ್ಬರ್ ಸೈಯದ್, ಉಸ್ಮಾನ್ 17 ವರ್ಷದ, ಮಹಮ್ಮದ್ ಜುಲೇದ್ ಖಾನ್ 19 ವರ್ಷದ, ಮಹಮ್ಮದ್ ಸಲೀಂ ಖಾನ್ 18 ವರ್ಷದ ಸೈಯದ್ ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದಿಂದ ಶವಗಳಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಹಾಸನ ಜಿಲ್ಲೆಯ ಬಳದರಿ ಗ್ರಾಮದಲ್ಲಿ ಮಕ್ಕಳ ಅಕ್ಷರ ದಾಸೋಹಕ್ಕೆ ಅಕ್ಕಿ ಪೂರೈಸುವಾಗ ತೂಕದಲ್ಲಿ ಮೋಸದ ಆರೋಪ ಕೇಳಿ ಬಂದಿದೆ. ಅಕ್ಕಿ ಸರಬರಾಜು ಮಾಡಲು ಬಂದ ಲಾರಿ ಹಿಡಿದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೊರೋನಾ ಹಿನ್ನೆಲೆಯಲ್ಲಿ ಶಾಲೆಗಳು ಸರಿಯಾಗಿ ನಡೆದಿರಲಿಲ್ಲ. ಶಾಲಾ ಮಕ್ಕಳು ಹಸಿವಿನಿಂದ ನರಳಬಾರದು ಎಂದು ಪ್ರತಿ ಮಕ್ಕಳಿಗೂ ಮನೆಗೆ ಅಕ್ಕಿ ಕೊಡಲಾಗ್ತಾ ಇತ್ತು. ಅಕ್ಷರ ದಾಸೋಹದ ಅಕ್ಕಿಯನ್ನ ಮೊದಲು ಶಾಲೆಗೆ ಪೂರೈಸಿ ಶಾಲೆ ಮುಖಾಂತರ ವಿದ್ಯಾರ್ಥಿಗಳಿಗೆ ಅಕ್ಕಿಯನ್ನ ಕೊಡಲಾಗ್ತಾ ಇತ್ತು. ಆದರೆ ಅಕ್ಕಿಯನ್ನ ಕೊಡುವಾಗ ಪ್ರತಿ ಚೀಲಕ್ಕೆ ಸುಮಾರು 5-7 ಕೆಜಿ ಅಕ್ಕಿ ಮೋಸ ಮಾಡುತ್ತಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಅಕ್ಕಿ ತಂದಾಗ ಗ್ರಾಮ ಪಂಚಾಯಿತಿ ಸದಸ್ಯ ಯೋಗೇಶ್ ತೂಕ ಹಾಕಿದ್ದಾರೆ. ಈ ವೇಳೆ ನಿಗದಿತ ಅಕ್ಕಿಗಿಂತ ಕಡಿಮೆ ಪ್ರಮಾಣದ ಅಕ್ಕಿ ನೀಡಿರುವುದು ಬೆಳಕಿಗೆ ಬಂದಿದೆ. ರಾಜ್ಯದಲ್ಲಿ ಅಕ್ಟೋಬರ್ 6ರವರೆಗೆ ಭಾರಿ ಮಳೆ ಬರುವ ಸಾಧ್ಯತೆ ಇದೆ. ಇಂದು ನಾಳೆ ಮಲೆನಾಡು ಕರಾವಳಿಯಲ್ಲಿ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದ್ದು ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗದಲ್ಲಿ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರದಲ್ಲೂ ಮಳೆ ಆಗಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆಯಿಂದ ಮಾಹಿತಿ ನೀಡಿದೆ. ಹಾಸನ ಜಿಲ್ಲೆಯ ವಿವಿಧೆಡೆ ಗುಡುಗು ಸಹಿತ ಧಾರಾಕಾರ ಮಳೆಯಾಗ್ತಾ ಇದೆ. ಮಳೆಯಿಂದ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದ್ದು ವಾಹನ ಸವಾರರು ಪರದಾಡುವಂತಾಗಿತ್ತು. 1 ಗಂಟೆಗೂ ಹೆಚ್ಚು ಗಂಟೆಗಳ ಕಾಲ ಮಳೆ ಸುರಿದಿದ್ದು ನಗರದ ಎಂಜಿ ರಸ್ತೆಯಲ್ಲಿ ಚಲಿಸುತ್ತಿದ್ದ ಕಾರಿನ ಮೇಲೆ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದಿದ್ದು ಅದೃಷ್ಟವಶಾತ್ ಕಾರಿನಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನಗರದ ಪ್ರಮುಖ ರಸ್ತೆಗಳು ಮಳೆ ನೀರಿನಿಂದ ಕೆರೆಯಂತಾಗಿದ್ದು ಯುಜಿಡಿ ತುಂಬಿ ಕೊಳಚೆ ನೀರು ರಸ್ತೆಯಲ್ಲಿ ಹರಿಯಿತು. ಇಂದು ಸೇರಿ 4 ದಿನಗಳಿಂದ ಜಿಲ್ಲೆಯಲ್ಲಿ ಮಳೆಯಾಗ್ತಾ ಇದ್ದು ರೈತರು ನಿಟ್ಟುಸಿರು ಬಿಟ್ಟಿದ್ದಾರೆ. ಮಳೆ ಕೊರತೆಯಿಂದ ಮೆಕ್ಕೆಜೋಳ, ರಾಗಿ ಸೇರಿದಂತೆ ಅನೇಕ ಬೆಳೆಗಳು ಒಣಗಲು ಆರಂಭಿಸಿದ್ದವು. ಮಳೆಯಿಂದ ರೈತರ ಮೊಗದಲ್ಲಿ ಇದೀಗ ಮಂದಹಾಸ ಮೂಡಿದೆ. ಬಿಜೆಪಿ ಯುವ ಮೋರ್ಚಾ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಸೇವೆ ಮತ್ತು ಸಮರ್ಪಣಾ ಅಭಿಯಾನದ ಹೆಸರಲ್ಲಿ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ದಾವಣಗೆರೆ ಜಿಲ್ಲೆಯ ಬೆಳವಣೂರು ಗ್ರಾಮದ ಪಂಚಾಯತ್ ವ್ಯಾಪ್ತಿಯ
ತುಚಘಟ್ಟ ಗ್ರಾಮದಲ್ಲಿ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ರಾಕೇಶ್ ಭಜರಂಗಿ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಯಶವಂತ ರಾವ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಶಿವಕುಮಾರ್ ರಕ್ತದಾನ ಮಾಡಿದರು. ಜೊತೆಗೆ ಯುವಕರು ಸಹ ರಕ್ತದಾನ ಮಾಡಿದರು. ಬಿಜೆಪಿ ವತಿಯಿಂದ ಹುಬ್ಬಳ್ಳಿಯ 3000 ಮಠದ ಸಭಾಂಗಣದಲ್ಲಿ ನವಭಾರತ ಮೇಳ ಆಯೋಜಿಸಲಾಗಿತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೀವನ ಚರಿತ್ರೆ ಬಿಂಬಿಸುವ ಪ್ರದರ್ಶನ ಮತ್ತು ಮೇಳಕ್ಕೆ ಜವಳಿ ಮತ್ತು ಸಕ್ಕರೆ ಖಾತೆ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಚಾಲನೆ ನೀಡಿದರು. ವಸ್ತು ಪ್ರದರ್ಶನದಲ್ಲಿ ನರೇಂದ್ರ ಮೋದಿ ಅವರ ಜೀವನವನ್ನು ಬಿಂಬಿಸುವ ಭಾವಚಿತ್ರಗಳ ಪ್ರದರ್ಶನವನ್ನ ಮಾಡಲಾಯಿತು. ಮೋದಿ ಅವರ ಜೀವನ ಚರಿತ್ರೆಯನ್ನು ವಸ್ತು ಪ್ರದರ್ಶನದಲ್ಲಿ ಬಿಂಬಿಸಲಾಗಿದೆ ಎಂದು ಶಂಕರ್ ಪಾಟೀಲ್ ಮುನೇನಕೊಪ್ಪ ತಿಳಿಸಿದ್ದಾರೆ. ನೌಕಾನೆಲೆ ನಿರಾಶ್ರಿತರಿಗೆ ಗೋಮಾಳ ಜಾಗದಲ್ಲಿ ಪುನರ್ವಸತಿಗೆ ವಿರೋಧ ವ್ಯಕ್ತವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಅಲಗೇರಿಯಲ್ಲಿ ನೌಕಾಸೇನೆ ಮತ್ತು ನಾಗರಿಕ ವಿಮಾನ ನಿಲ್ದಾಣ ನಿರ್ಮಾಣವಾಗಲಿದೆ. ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ಅಲಗೇರಿಯ 70 ಮನೆಗಳು ಸ್ವಾಧೀನವಾಗಲಿದೆ. ಗೋಮಾಳ ಜಾಗದಲ್ಲಿ ಪುನರ್ವಸತಿ ಕಲ್ಪಿಸಲು ಬಾಸ್ಕೋಡು ಜನ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವತಂತ್ರ ಸಂಗ್ರಾಮದಲ್ಲಿ ಕಿಚ್ಚು ಹಚ್ಚಿದ ಜಾಗ ಬಾಸ್ಕೋಡ ಗೋಮಾಳ ಜಾಗ ಉಳಿಸಿಕೊಳ್ಳಲು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆರ್ಸಿಬಿ ಅಭಿಮಾನಿಯೊಬ್ಬ ಈ ಬಾರಿ ಆರ್ಸಿಬಿ ಐಪಿಎಲ್ ಕಪ್ ಗೆಲ್ಲಲಿ ಎಂದು ಮಹದೇಶ್ವರನ ಮೊರೆ ಹೋಗಿದ್ದಾನೆ. ಚಾಮರಾಜನಗರ ಜಿಲ್ಲೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದ್ದ ಹನೂರಿನ ಮಂಟೇಸ್ವಾಮಿ ಎಂಬ ಅಭಿಮಾನಿ ಮಹದೇಶ್ವರನ ಸನ್ನಿಧಿಯಲ್ಲಿ ಆರ್ಸಿಬಿ ಎಂದು ಕರ್ಪೂರದಲ್ಲಿ ಬರೆದು ಕರ್ಪೂರ ಹರ್ಚಿ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾನೆ. ತೆಂಗಿನಕಾಯಿಯ ಮೇಲೆ ಈ ಬಾರಿ ಕಪ್ ನಮ್ದೇ ಎಂದು ಬರೆದು ಈಡುಗಾಯಿ ಒಡೆದು ಆರ್ಸಿಬಿ ಪರ ಪ್ರಾರ್ಥನೆ ಸಲ್ಲಿಸಿದ್ದಾನೆ. ಇನ್ನುಳಿದ ಪ್ರಮುಖ ಸುದ್ದಿಗಳನ್ನು ನೋಡೋಣ ಬ್ರೇಕ್ ಆದ್ಮೇಲೆ. ವೆಲ್ಕಮ್ ಬ್ಯಾಕ್. ಉಳಿದ ಸುದ್ದಿಗಳನ್ನು ನೋಡೋಣ. ಚಿಕ್ಕಬಳ್ಳಾಪುರ ನಗರದ ಕಂದವಾರದಲ್ಲಿ ಅನ್ಯ ಧರ್ಮಕ್ಕೆ ಮಕ್ಕಳ ಮತಾಂತರ ಯತ್ನ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆ ಮತಾಂತರ ಯತ್ನ ಕೇಂದ್ರದ ಮೇಲೆ ಹಿಂದೂಪರ ಸಂಘಟನೆಗಳು ದಾಳಿ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದೆ. ಇಡೀ ದೇಶದ ಗಮನ ಸೆಳೆದಿರುವ ಪಶ್ಚಿಮ ಬಂಗಾಳದ ಭವಾನಿಪುರ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಫಲಿತಾಂಶ ಪ್ರಕಟವಾಗಿದೆ. ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಚುನಾವಣೆಯಲ್ಲಿ 58,000 ಅಧಿಕ ಮತಗಳನ್ನು ಪಡೆದು ಗೆಲುವನ್ನು ಸಾಧಿಸಿದ್ದಾರೆ. ಚೀನಾ ವಿವಾದಿತ ಗಡಿ ಪ್ರದೇಶದಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಸೇನೆಯನ್ನ ಜಮಾವಣೆ ಮಾಡ್ತಾ ಇದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತವು ಅದಕ್ಕೆ ಸಮನಾಗಿ ತನ್ನ ಸೇನೆಯನ್ನ ನಿಯೋಜಿಸುತ್ತಿದೆ ಎಂದು ಭಾರತೀಯ ಸೇನಾಪಡೆ ಮುಖ್ಯಸ್ಥ ಜನರಲ್ ಎಂಎಂ ನರವಣೆ ತಿಳಿಸಿದ್ದಾರೆ. ಅಫ್ಘಾನಿಸ್ತಾನದ ಕಾಬೂಲ್ನಲ್ಲಿರುವ ಈದ್ಗಾ ಮಸೀದಿ ಮುಂಭಾಗದ ಬಾಗಿಲ ಬಳಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಪರಿಣಾಮ ಹಲವರು ಸಾವನ್ನಪ್ಪಿದ್ದಾರೆ. ಪ್ರಾರ್ಥನೆ ನಡೀತಾ ಇದ್ದ ವೇಳೆ ಬಾಂಬ್ ಸ್ಫೋಟಗೊಂಡಿದೆ. ಮಕ್ಕಳು ಮಹಿಳೆಯರು ಸೇರಿದಂತೆ ಹಲವರು ಸಾವನ್ನಪ್ಪಿದ್ದಾರೆ. ಅಫ್ಘಾನಿಸ್ತಾನದ ಕಾಬೂಲ್ನಲ್ಲಿ ತಾಲಿಬಾನ್ ಪರವಾಗಿ ನಡೆದ ಮೆರವಣಿಗೆಯಲ್ಲಿ ಸುಮಾರು 1,000 ಅಧಿಕ ಮಂದಿ ಭಾಗಿಯಾಗಿದ್ದಾರೆ. ಕೊಹನ್ಮಾನ್ನಲ್ಲಿ ತಾಲಿಬಾನ್ ಅಧಿಕಾರಿಗಳ ಭಾಷಣ ಕೇಳಲು ಸಾವಿರಾರು ಪುರುಷರು ಗಂಡು ಮಕ್ಕಳು ಅಲ್ಲಿ ಸೇರಿದರು. ಇನ್ನುಳಿದ ಸುದ್ದಿಗಳನ್ನು ನೋಡೋಣ ಬ್ರೇಕ್ ಆದ್ಮೇಲೆ. ವೆಲ್ಕಮ್ ಬ್ಯಾಕ್. ಉಳಿದ ಪ್ರಮುಖ ಸುದ್ದಿಗಳನ್ನು ಒಂದೊಂದೇ ನೋಡ್ತಾ ಹೋಗೋಣ. ತೆಲುಗು ಚಿತ್ರರಂಗದ ಜೋಡಿ ಹಕ್ಕಿ ಸಮಂತಾ ಮತ್ತು ನಾಗಚೈತನ್ಯ ತಮ್ಮ ವೈವಾಹಿಕ ಜೀವನಕ್ಕೆ ಗುಡ್ ಬೈ ಹೇಳಿದ್ದಾರೆ. ಸ್ಟಾರ್ ದಂಪತಿಯ ವಿಚ್ಛೇದನ ಅಭಿಮಾನಿಗಳಿಗೆ ಬೇಸರ ತಂದಿದೆ. ಇನ್ನು ವಿಚ್ಛೇದನದ ಪರಿಹಾರವಾಗಿ 200 ಕೋಟಿ ರೂಪಾಯಿ ಹಣವನ್ನು ಸಮಂತಾಗೆ ನೀಡಲು ಅಕ್ಕಿನೇನಿ ಕುಟುಂಬ ತಯಾರಾಗಿತ್ತಂತೆ. ಆದರೆ ತನಗೆ ಹಣ ಬೇಡ ಎಂದು ಸಮಂತಾ ನಿರಾಕರಿಸಿದ್ದಾರೆ. ಯುವನಟ ಅಭಿಷೇಕ್ ಅಂಬರೀಷ್ಗೆ ಇಂದು ಜನ್ಮದಿನದ ಸಂಭ್ರಮ. ಅಭಿಷೇಕ್ ತಾಯಿ ಸಂಸದೆ ಸುಮಲತಾ ಅವರು ಪುತ್ರನ ಜನ್ಮದಿನಕ್ಕೆ ಶುಭಾಶಯ ಕೋರಿ ವಿಶೇಷ ಕಾಮನ್ ಡಿಪಿ ಬಿಡುಗಡೆ ಮಾಡಿದ್ದು ಅದರಲ್ಲಿ ದಿವಂಗತ ಅಂಬರೀಷ್ ಹಾಗೂ ಅಭಿಷೇಕ್ ಅವರ ವಿಶೇಷ ಫೋಟೋವನ್ನು ಅನಾವರಣಗೊಳಿಸಲಾಗಿದೆ. ಒಲಿಂಪಿಯನ್ ಮನು ಬಾಕ್ಸರ್ 2 ಚಿನ್ನದ ಪದಕಗಳಿಗೆ ಗುರಿಯಿಟ್ಟಿದ್ದಾರೆ. ಇದರೊಂದಿಗೆ ವಿಶ್ವ ಜೂನಿಯರ್ ಶೂಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಸಂಪೂರ್ಣ ಪಾರಮ್ಯ ಮೆರೆಯಿತು.
ಪದಕ ಪಟ್ಟಿಯಲ್ಲಿ ಅಮೆರಿಕವನ್ನ ಹಿಂದಿಕ್ಕಿ ಭಾರತ ಅಗ್ರಸ್ಥಾನಕ್ಕೇರಿತು. ಆರು ಚಿನ್ನದ ಪದಕಗಳ ಪೈಕಿ ನಾಲ್ಕು ಭಾರತದ ಪಾಲಾದವು, ಅಲ್ಲದೆ ಎರಡು ಬೆಳ್ಳಿ ಪದಕಗಳನ್ನು ದೇಶದ ಶೂಟರ್ಗಳು ತಮ್ಮದಾಗಿಸಿಕೊಂಡಿದ್ದಾರೆ. पंजाब किंग्स विरुद्ध रॉयल चैलेंजर्स बेंगलुरु आरु रन रोचक गेलुवु साधिसिदे. गेलुविनोंदिगे आरसीबी प्ले आफ् एंट्री कोट्टिदे. इन्नु मोदलु टॉस गेद्दु बैटिंग माडिद आरसीबी 20 ओवर गळल्ली 7 विकेट नष्टक्के 164 रन गळिसितु. 165 रन टार्गेट बेन्नत्तिद पंजाब 6 विकेट नष्टक्के 158 रन गळिसि सोलन्न ओप्पिकोंडितु. ಇವಿಷ್ಟು ಈ ಹೊತ್ತಿನ 30 ನಿಮಿಷ 30 ಸುದ್ದಿ. ವೀಕ್ಷಕರೇ, ನಾನು ಸ್ಟುಡಿಯೋದಿಂದ ಹೊರಗೋಗ್ತಾ ಇದ್ದೀನಿ. ನನ್ನ ಮಾಸ್ಕ್ ಅನ್ನು ಹಾಕೊಳ್ತಾ ಇದ್ದೀನಿ, ಆಗಾಗ ನನ್ನ ಕೈಗಳನ್ನು ಸ್ಯಾನಿಟೈಸ್ ಮಾಡ್ಕೊತೀನಿ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡ್ತೀನಿ. ಸರ್ಕಾರದ ಎಲ್ಲ ಗೈಡ್ಲೈನ್ಸ್ ತಪ್ಪದೇ ಫಾಲೋ ಮಾಡ್ತಾ ಇದ್ದೀನಿ, ನೀವು ಕೂಡ ತಪ್ಪದೇ ಫಾಲೋ ಮಾಡಿ. ನೋಡ್ತಾ ಇರಿ ನ್ಯೂಸ್ 18 ಕನ್ನಡ, ಜಾಲ ನಮ್ಮದು, ಬಲ ನಿಮ್ಮದು. ಈ ವಾರ್ತೆಯ